ನಿಮ್ಮ ಉದಯ ಟಿವಿಯಲ್ಲಿ ಕೋಟಿ ರೂಪಾಯಿ ಉಡುಗೊರೆಗಳ ಉತ್ಸವ ಸೆಪ್ಟೆಂಬರ್ 6 ರಿಂದ 4 ವಾರ ಉದಯ ಧಾರಾವಾಹಿಗಳನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಉಡುಗೊರೆಗಳ ಸುರಿಬಳೆ ನಿಮ್ಮದಾಗಿಸಿ ಮೊದಲ ವಾರ ಪ್ರತಿದಿನ 2 ಲಕ್ಷ ರೂಪಾಯಿ 100 ವಿಜೇತರಿಗೆ ಎರಡನೇ ವಾರ ಪ್ರತಿದಿನ 5 ಲಕ್ಷ ಬೆಲೆಬಾಳೋ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ ಮೂರನೇ ವಾರ ಕೂಡ ಪ್ರತಿದಿನ 5 ಲಕ್ಷ ಬೆಲೆಬಾಳೋ ಚಿನ್ನದ ನಾಣ್ಯಗಳು 100 ವಿಜೇತರಿಗೆ ನಾಲ್ಕನೇ ವಾರ ಪ್ರತಿದಿನ 6 ಲಕ್ಷ ಬೆಲೆಬಾಳೋ ಡೈಮಂಡ್ ರಿಂಗ್ಗಳು 100 ವಿಜೇತರಿಗೆ ಉದಯ ಉಡುಗೊರೆಗಳ ಉತ್ಸವ ನಿಮಗಾಗಿ ಹೌದಾ ಹೇಗಿದ್ದಾಳೆ ಅವಳು ಈ ಕೋಲ್ಡ್ ವೆದರ್ ಅಲ್ಲಿ ಅವಳಿಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ ಹಾಗಂತ ಸ್ಟೀರಾಯ್ಡ್ ಕೊಡಬೇಡಿ ಅವಳ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ ಟೇಕ್ ಕೇರ್ ನಾನು ಮತ್ತೆ ಫೋನ್ ಮಾಡ್ತೀನಿ ಹಾಂ ಬಾಯ್ ಗುಡ್ ನೈಟ್ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ ಅವಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತಿದ್ದಾನೆ ಯಾರ ಬಗ್ಗೆ ಮಾತಾಡ್ತಿದ್ದಾನೆ ಅಮ್ಮ ಇಲ್ಲಿ ಅಕ್ಕಪಕ್ಕದ ಬೀದಿಲಿ ಕೆಲವೊಂದಷ್ಟು ಜನ ನಿನಗೆ ಗೊತ್ತಿರ್ತಾರಲ್ವಾ ಅವ್ರಿಗೆಲ್ಲ ನೀನೇ ಹೇಳ್ಬಿಡ್ತೀಯಾ ಕೆಲವ್ರೆ ಯಾಕೆ ಎಲ್ರು ಗೊತ್ತಿರೋರೆ ಅವ್ರಿಗೆ ಹೇಳ್ತೀನಿ ಬಿಡು ನಾನು ಆದ್ರೆ ಆ ಮಲ್ಲೇಶ್ವರಮು ಅಲ್ಲೆಲ್ಲ ನನಗೆ ಹೋಗಕ್ಕಾಗಲ್ಲ ಕಣೆ ಯಾಕೆಂದ್ರೆ ಬಸ್ಸಲ್ಲಿ ಹೋಗಕ್ಕಾಗಲ್ಲ ನನಗೆ ತುಂಬಾ ಕೆಲಸ ಇದೆ ಮನೇಲಿ ನೀನು ಆಫೀಸಿಗೆ ಹೋಗ್ತಾ ಬರ್ತಾ ಒಂದಷ್ಟು ಕಾರ್ಡ್ ಕೊಟ್ಟು ಬಂದ್ಬಿಡು ಸರಿ ಅಮ್ಮ ಹಾಗೆ ಮಾಡ್ತೀನಿ ಹಲೋ ಅಬ್ಬಾ ಅಮ್ಮೋರ್ ಧ್ವನಿ ಕೇಳೋಕೆ ಇಷ್ಟೊತ್ತು ಬೇಕಾಯ್ತು ಎಷ್ಟೊತ್ತಿಂದ ಫೋನ್ ರಿಂಗ್ ಆಗ್ತಿದೆ ಕಾಲ್ ಪಿಕ್ ಮಾಡದೇ ಇರೋದನ್ನ ನೋಡಿ ನಮ್ಮ ಹುಡುಗಿ ನಿದ್ದೆ ಮಾಡ್ಬಿಟ್ಲ ಅನ್ಕೊಂಡೆ ಇಷ್ಟು ಬೇಗ ನಿದ್ದೆನಾ ಇಲ್ಲಪ್ಪ ಹೊರಗಡೆ ಕೂತು ಎಲ್ಲ ಊಟ ಮಾಡ್ತಿದ್ವಿ ರೂಮಿಗೆ ಬಂದು ಫೋನ್ ರಿಸೀವ್ ಮಾಡಕ್ಕೆ ಲೇಟ್ ಆಯ್ತು ಓಹೋ ಫೋನ್ ಪಿಕ್ ಮಾಡೋಕೆ ರೂಮಿಗೆ ಬರ್ಬೇಕಾ ಅಲ್ಲೇ ಮಾತಾಡಿದ್ರೆ ಆಗಿರೋದು ನಿಮ್ ಜೊತೆ ಮಾತಾಡ್ಬೇಕಾದ್ರೆ ಮನೆಯವರೆಲ್ಲ ಇದ್ರೆ ನಂಗೊಂಥರ ಆಗಲ್ವಾ ಹೌದಾ ಹಾಗೆಲ್ಲ ಆಗತ್ತಾ ಆದ್ರೆ ಒಂಥರ ಆಗುವಂತದ್ದೆಲ್ಲ ಏನಪ್ಪ ಮಾತಾಡ್ತೀನಿ ನನ್ನ ಹತ್ರ ಬೇಡ ಸುಮ್ನೆ ಇರಿ ಭರತ್ ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ ಹೇಳು ಹಲೋ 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 ಸರ್ ಹಲೋ ಏನಾಯ್ತು ಸರ್ ಹಲೋ ಸರ್ ಏನಾಯ್ತು ಸರ್ ಹಲೋ ಹೊರಡಿ ಸರ್ ದಿನ ಇದ್ದಿದ್ದೆ ವೈಂದು ಸರ್ ಏನ್ ಹೇಳ್ತಿದ್ದೀರಾ ನೀವು ಹೌದು ಸರ್ ದಿನ ಬಾರಿ ಬಂದು ಕಂಠ ಪೂರ್ತಿ ಕುಡಿತಾನೆ ಬಿಲ್ ಕಟ್ಟಕ್ ದುಡ್ಡಿಲ್ದೆ ಹೀಗೆ ರೋಡಲ್ಲಿ ಬಿದ್ದು ಡೌ ಮಾಡ್ತಾನೆ ಸರ್ ಹಲೋ ಹಲೋ ಜಾಸ್ತಿ ಮಾತಾಡಿದ್ರೆ ಹೊಡೆಯಕ್ಕೆ ಬರ್ತಾನೆ ಎರಡೇಟ್ ಕೊಟ್ರೆ ಸರಿ ಆಗ್ತಾನೆ ಸರ್ ಬೇಡ ದಯವಿಟ್ಟು ಯಾರು ಕೈ ಎತ್ಬೇಡಿ ಮೊದಲು ಇವರನ್ನ ಒಳಗಡೆ ಕರ್ಕೊಂಡು ಹೋಗೋಣ ಬನ್ನಿ ಸರ್ ಬಾಬಾ ನೀವ ಇಲ್ಲೇನ್ ಮಾಡ್ತಿದ್ದೀರಾ ಅಲ್ಲಿರುವುದು ರಬ್ಬರೇ ಇಲ್ಲಿ ಬಂದ ಸುಬ್ಬರೇ ಹೇಳಿ ಹೇಳಿ ಅಲ್ಲ ಈ ತರ ರಸ್ತೆಯಲ್ಲಿ ಬಿದ್ದು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀರಾ ಏನಾಗತ್ತ ಏನು ಆಗಲ್ಲ ನೋಡಿ ಇವ್ರ ಬಿಲ್ ಎಷ್ಟಾಗಿದೆ ಅಂತ ಹೇಳಿ ನಾನ್ ಕ್ಲಿಯರ್ ಮಾಡ್ತೀನಿ ಸರ್ ಕಳೆದ ಮೂರ್ ದಿನದಿಂದ ಬಿಲ್ ಕೊಟ್ಟಿಲ್ಲ ಸರ್ ಟೋಟಲ್ ಆಗಿ ಅವ್ರ ಬಿಲ್ 2300 ಆಗಿದೆ ಸರ್ ತಗೊಳ್ಳಿ ಸರ್ ಯಾಕ್ರ ಬಿಲ್ಲು ಬಿಲ್ಲು ಅಂತ ಸಾಯ್ತೀರಾ ತಗೊಳ್ಳಿ ಬಿಲ್ ಕ್ಲಿಯರ್ ಮಾಡ್ಕೊಳ್ಳಿ ಓಕೆ ಓಕೆ ಬಾಬಾ ನಡೀರಿ ಮನೆಗೆ ಹೋಗೋಣ ಕಾದಂಬರಿ ಹಾ ಇಲ್ಲಿ ನೋಡೆ ಈ ಹೇರ್ ಸ್ಟೈಲ್ ಸೂಟ್ ಆಗತ್ತಾ ನಂಗೆ ತೋರ್ಸು ಇಲ್ಲ ಕಣೆ ಈಗ ಈ ಫ್ರೀ ಹೇರ್ ಸ್ಟ್ರೆಂಡ್ ಎಲ್ಲ ಹೊರಟೋಗಿದೆ ಏನಿದ್ರು ಜಡೆ ನೀಟಾಗಿ ಕಟ್ಟಿದ್ರೆ ಚೆನ್ನಾಗ್ ಕಾಣತ್ತೆ ನಿನಗೂ ಅದೇ ಚೆನ್ನಾಗ್ ಕಾಣಿಸುತ್ತೆ ಯಾವಾಗ್ಲೂ ಫ್ರೀ ಹೇರ್ಸ್ ಬಿಟ್ಟಿರ್ತಿಯಲ್ವಾ ಅದಕ್ಕೆ ಹಾಗ ಅನ್ಸುತ್ತೆ ಹೌದು ಅದಿತಿ ಕಾದಂಬರಿ ಹೇಳ್ತಿರೋದು ಸರಿ ಇದೆ ನಾನ್ ಸರಿತಾ ಮದ್ವೆಗೆ ಹೋದಾಗ
ಅವಳು ಇದೇ ತರಾನೇ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ಲು, ತುಂಬಾ ಚೆನ್ನಾಗಿ ಕಾಣ್ತಿದ್ಲು. ನೀನು ಟ್ರೈ ಮಾಡ್, ಚೆನ್ನಾಗಿ ಕಾಣ್ತೀಯ. ಸರಿ, ಅದಕ್ಕೆ ಅತ್ತೆ ಹೊರಗಡೆ ಗಾಡಿ ಸೌಂಡ್ ಆಯ್ತು, ಯಾರೋ ಬಂದ್ರು ಅನ್ಸುತ್ತೆ. ನಮ್ಮನೆಗೆ ಯಾರು ಬರ್ತಾರೆ? ನಿನ್ ಗಂಡ ಕುಡ್ಕೊಂಡು ಎಲ್ಲೋ ಬಿದ್ದಿರ್ಬೇಕು, ಅವನ ಮನೆವರೆಗೂ ಡ್ರಾಪ್ ಮಾಡಕ್ಕೆ ಅವನ ಬಾರ್ ಫ್ರೆಂಡ್ಸ್ ಬಂದಿರ್ತಾರೆ, ಹೋಗ್ ನೋಡು. ಸರಿ ಅತ್ತೆ. ಭವ ಭವ, ಮನೆ ಬಂತು. ನಿಧಾನ, ನಾನ್ ಮನೆಗೆ ಹೋಗ್ತಾ ಇದ್ದೆ, ಆನ್ ದ ವೇ ಇವ್ರನ್ನ ನೋಡ್ದೆ. ಹೇಗಿದ್ರು ಮನೆ ಹತ್ರನೇ ಇದೆಯಲ್ಲ, ಡ್ರಾಪ್ ಮಾಡಿ ಹೋಗೋಣ ಅಂತ ಬಂದೆ. ರಬ್ಬರಾಗ ಅಳಿ ಆಗೋದು ಅಂದ್ರೆ ಹೀಗಿರ್ಬೇಕು. ಹಾಕಿ ಬ್ರೋ, ಬಾರ್ ಬಿಲ್ ಕಟ್ಟಿದಕ್ಕೆ. ಭರತ್, ಯಾಕಿಲ್ಲ ನಿಂತಿದ್ದೀರಾ? ಒಳಗ್ ಬನ್ನಿ. ಇಲ್ಲ ಪರವಾಗಿಲ್ಲ, ಲೇಟ್ ಆಗಿದೆ. ಬನ್ನಿ ಭರತ್, ನೀವು ಬನ್ನಿ. ಸುದೀ, ಈ ಬೆಳ್ದಿಂಗ್ ನೋಡ್ತಾ ಇದ್ರೆ ನಿಂಗೆ ಏನನ್ಸುತ್ತ? ಈ ಬೆಳ್ದಿಂಗ್ಳನ್ನ ನೋಡ್ತಾ ಇದ್ರೆ ಇವತ್ತು ಫುಲ್ ಮೂನ್ ಡೇ ಅಂತ ಅನ್ನಿಸ್ತಾ ಇದೆ. ನಿನಗೆ ಬಿಸ್ನೆಸ್ ಮಾಡಿ ಮಾಡಿ ಈ ಲೈಫ್ ಎಂಜಾಯ್ ಮಾಡೋದೇ ಮರ್ತು ಹೋಗಿದೆ ಅಲ್ವಾ? ಈ ಬೆಳ್ದಿಂಗ್ಳು ನೋಡ್ತಾ ಇದ್ರೆ ನಿನಗೆ ಬೆಳ್ದಿಂಗ್ಳು ಊಟ ಮಾಡ್ಬೇಕು ಅಂತ ಅನ್ಸಲ್ವೇನಾ? ಬಂದ ನೋಡಿ, ನಿಮ್ಮ ದೋಸ್ತ, ಅವನಿಗೆ ಹೊತ್ತಿಲ್ಲ ಗೊತ್ತಿಲ್ಲ, ಯಾವ ಜವಾಬ್ದಾರಿ ಬರುತ್ತೋ ಏನು? ಜವಾಬ್ದಾರಿ ತಾನೇನಾ ಬರುತ್ತೆ ಬಿಡ. ಯುವರಾಜ್ ಸಿಂಗ್ ಫಿಫ್ತ್ ಡೌನ್ ಬಂದ್ರು ಮ್ಯಾಚ್ ಗೆಲ್ಲಿಸ್ಲಿಲ್ವಾ? ಹಂಗೆ ಇವನು ಜವಾಬ್ದಾರಿ ಅಂತ ತಗೊಂಡ್ರೆ ನಿನಗಿಂತ ಫುಲ್ ಸಕ್ಸಸ್ ಆಗ್ತಾನೆ ನೋಡ್ತಾ ಇರು. ಹಾಯ್ ಡ್ಯಾಡ್. ಹಾಯ್ ಡ್ಯೂಡ್. ಎಷ್ಟೋ ಗಂಟೆ, ಎಷ್ಟೊತ್ತು ಮನೆ ಬರೋದು? 8 ಫ್ಯಾಕ್ಟ್ರಿ ದೊಡ್ಡ ಓನರ್ ಇವನು, ಇವನೇ 8 ಗಂಟೆ ಒಳಗಡೆ ಮನೆ ಸೇರ್ಕೋತಾನೆ. ಊರೂರು ಅಲಿತೀಯ, ನಿನಗೇನ ಹೊತ್ತಕ್ಕೆ ಮುಂಚೆ ಮನೆಗೆ ಬರಕ್ ದಾಡಿ? ಅಯ್ಯೋ ತಾತ, ಅವರು ಸೀರಿಯಸ್ ಲುಕ್ ಅಲ್ಲಿದ್ದಾರೆ, ಭಯ ಆಗ್ತಿದೆ. ಡಡಿ ಡಡಿ ಭಯ ಆಗ್ತಿದೆ, ಡಡಿ ಡಡಿ ಭಯ ಆಗ್ತಿದೆ. ಹಂಗೆ ಹೇಳ್ತೀನಿ ಅನ್ಕೊಂಡ? ನೋ ವೇ, ಈ ಕ್ಯೂಟ್ ಫೇಸ್ಗೆ ಆ ಸೀರಿಯಸ್ ಲುಕ್ ಮ್ಯಾಚ್ ಆಗಲ್ಲ. ಇನ್ನೊಂದ್ಸಲ ಟ್ರೈ ಮಾಡೋಕ್ಕೂ ಹೋಗ್ಬೇಡ, ಕೂತ್ಕೋ. ಅಲ್ಲ ನಾಣಿ, ನೀನೇ ಹೇಳು, 8 ಗಂಟೆಗೆ ಮನೆಗೆ ಬರಕ್ಕೆ ನಾನೇನು ಹುಡುಗಿನ? ಗಂಡು ನಾಣಿ, ಗಂಡು. ಹೌದಪ್ಪ, ನೀನು ಗಂಡು ಗಲಿ ಕುಮಾರರಾಮನೇ, ಆದ್ರೆ ಲೈಫ್ ಅಲ್ಲಿ ನಿನಗೊಂದು ಗೋಲ್ ಅನ್ನೋದೇ ಇಲ್ವಲ್ಲಪ್ಪ, ಅದೇ ನಮ್ಗೆ ಬೇಜಾರು. ಗೋಲು ಅನ್ನೋ ಗೋಳು ನಮ್ಗೆ ಯಾಕೆ ಡಡಿ? ನೀನೇ ಬೇಜಾರು ಮಾಡಿ ಇಟ್ಟಿದ್ಯಲ್ಲ, ಅಷ್ಟು ಸಾಕು ನನಗೆ. ಇವನಿಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ, ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನೋ ಅದು ನಿನ್ ನಿರ್ಧಾರ? ನನ್ನ ಆಸ್ತಿಯಲ್ಲಿ ಒಂದು ಬಿಡಿಗಾಸು ಕೂಡ ನನ್ನ ಮಗನಿಗೆ ಕೊಡಬಾರದು ಅಂತ ಡಿಸೈಡ್ ಮಾಡಿದ್ದೀನಿ. ಈ ತರ ಹುಚ್ಚುಚ್ಚು ನಿರ್ಧಾರ ಎಲ್ಲ ತಗೋಬೇಡ ನೀನು. ಮತ್ತಿನ್ನೇನಪ್ಪ,
ಎಲ್ಲ ಬಿಸ್ನೆಸ್ ಮ್ಯಾನ್ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಬಿಸ್ನೆಸ್ ವಹಿಸ್ಕೊಂಡು ಡಬಲ್ ಸಕ್ಸಸ್ ಕಾಣ್ತಿದ್ದಾರೆ. ಇವನು ನೋಡಿದ್ರೆ ಇಷ್ಟೇ ಸಾಕು ಅಂತಿದ್ದಾನಲ್ಲಪ್ಪ. ಇವನು ದುಡ್ಡು ಸಂಪಾದನೆ ಮಾಡಬೇಕು ಅಂತಲ್ಲ, ಅಟ್ಲೀಸ್ಟ್ ಜೀವನದಲ್ಲಿ ಒಂದು ಪ್ಯಾಷನ್ ಅಂತ ಬೇಡುವ. ಏ ಇನ್ನು ಹುಡುಗಾಟದ ವಯಸ್ಸು ಕಣೋ, ಅದಕ್ಕೆ ಹಂಗಾರ್ತಾನೆ. ಒಂದು ಜವಾಬ್ದಾರಿ ಅಂತ ತಗೊಂಡ್ರೆ ನಿನ್ನ ಬಿಸ್ನೆಸ್ನ ಓವರ್ಟೇಕ್ ಮಾಡಿ ಈಗ ನೀನು ಬರೀ 8-10 ಫ್ಯಾಕ್ಟ್ರಿ ಬ್ರಾಂಚ್ ಮಾತ್ರ ಮಾಡಿದೀಯ. ಇವನು ಒಟ್ಟಿಗೆ 20 ಬ್ರಾಂಚ್ ಮಾಡಿ ಬಿಸಾಕ್ತಾನೆ ನೋಡ್ತಾ ಇರೋ. ಅಷ್ಟಾದ್ರೆ ನನಗೂ ಸಂತೋಷನೇಪ್ಪ. ನೋಡು ಸನ್ನಿ, ನಿನ್ನ ವಯಸ್ಸಿದೆಯಲ್ಲ, ಇದು ದುಡಿಯೋ ವಯಸ್ಸು ಕಣೋ. ಅವಕಾಶ ತಾನಾಗಿ ಹುಡುಕೊಂಡು ಬರಲ್ಲ, ನಾವೇ ಅವಕಾಶನ ಕ್ರಿಯೇಟ್ ಮಾಡಬೇಕು. ನೋಡು, ನೀನು ನನ್ನ ಫ್ಯಾಕ್ಟ್ರಿನೇ ನೋಡ್ಕೋ ಅಂತ ನಾನೇನು ಒತ್ತಾಯ ಮಾಡಲ್ಲ. ಅಪ್ಪನೇ ಟಾಲದ ಮರ ಅಂತ ಅದ್ರ ಸುತ್ತ ಸುತ್ತು ಅಂತಾನು ಹೇಳಲ್ಲ. ಏನಾದರೂ ಬಿಸ್ನೆಸ್ ಮಾಡೋ, ಒಟ್ಟಿನಲ್ಲಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋಬೇಕು. ನೋಡು, ದುಡಿದೇ ಇರೋ ಗಂಡಸನ್ನ ಈ ಸಮಾಜ ಗೌರವದಿಂದ ನೋಡಲ್ಲ. ನಿಂಗೆ ಯಾವ ಕೆಲಸ ಇಷ್ಟನೋ ಅದನ್ನು ಮಾಡು. ಏನು ಬಿಸ್ನೆಸ್ ಮಾಡ್ತೀಯೋ, ಅದಕ್ಕೆಷ್ಟು ಬಂಡವಾಳ ಬೇಕೋ ಅದನ್ನು ನನ್ನ ಹತ್ರ ಕೇಳು, ನಾನು ಅರೇಂಜ್ ಮಾಡ್ತೀನಿ. ಓಕೆ ಸರಿ ಡ್ಯಾಡ್, ನಂಗೊಂದು 2 ಇಯರ್ಸ್ ಟೈಮ್ ಕೊಟ್ಬಿಡಿ, ಅಲ್ಲಿವರೆಗೂ ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡಿ. ಎಸ್. ಹೆಂಗೆ ನನ್ನ ಮೊಮ್ಮಗ ಲಾಸ್ಟ್ ಬಾಲಲ್ಲಿ ಸಿಕ್ಸರ್ ಹೊಡೆದ್ಬಿಟ್ಟ, ಬಾ ಮನೆ ಒಳಗಡೆ ಕುತ್ಕೊಂಡು ಬೆಳೆದಿಂಗ್ಳು ಊಟ ಮಾಡೋಣ. ಏನಾಗಿದೆಯೋ ನಿನಗೆ ಅಲ್ವೋ? ಅವನು ನಿನ್ನ ತಂಗಿನ ಮದುವೆ ಆಗೋ ಹುಡುಗ. ನಿನ್ನ ಈ ಹಾಳು ಚಟ ಇಷ್ಟು ದಿನ ಯಾರಿಗೂ ಗೊತ್ತಾಗಬಾರ್ದು ಅಂತ ನಿಭಾಯಿಸ್ಕೊಂಡು ಬಂದ್ವಿ, ಆದರೆ ಈಗ ನೀನೇ ಅದನ್ನ ಬಟಾ ಬಯಲು ಮಾಡಿ ನಮಗೂ ಮುಜುಗುರ ಆಗೋ ಹಾಗೆ ಮಾಡಿಬಿಟ್ಟೆ. ಸ್ವಲ್ಪ ಉಪ್ಪಿನಕಾಯಿ ಹಾಕ್ತೀಯಾ?